ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಯಾರು ಬಿಜೆಪಿ ಅವರು ಸತ್ವಾಗಲು 180 ಸೀಟಿಂದ 220 ಸೀಟ್ ಒಳಗಿದ್ದಾರೆ ನೋಡಿ. ದೇ ಹ್ಯಾವ್ ನಾಟ್ ಕ್ರಾಸ್ ಮೋರ್ ದನ್ 31% ಆಫ್ ವೋಟ್ ಶೇರ್, 7% ಆವರೇಜ್ ಡಿಕ್ಲೈನ್ ಇನ್ ವೋಟ್ ಶೇರ್, ವೋಟಿಂಗ್ ಆಗ್ತಾ ಇಲ್ಲ. ಅವ್ರ ಮೇಲೆ ಆಂಟಿ ಇನ್ಕಂಬರೆನ್ಸ್ ಇದೆ. ನನಗಿರ್ತಕ್ಕಂತ ನಾನು ನೋಡಿರ್ತಕ್ಕಂತ ರಿಪೋರ್ಟ್ಸ್ ದೇ ಹ್ಯಾವ್ ನಾಟ್ ಇನ್ಕ್ರೀಸ್ ಮೋರ್ ದನ್ 31% ಕಿಂತ ಜಾಸ್ತಿ ಒಂದು ವೋಟ್ ಅವ್ರಿಗೆ ಪರ್ಸೆಂಟೇಜ್ ಸಿಗಲ್ಲ. ಅಷ್ಟಾದ್ರೆ ನೀವು ಅರ್ಥ ಮಾಡ್ಕೊಂಡ್ರೆ ನಂಬರ್ ಆಫ್ ಸೀಟ್ಸ್ ಎಷ್ಟು ಕಮ್ಮಿ ಆಗ್ತಾವೆ ಅಲ್ಲ. ಸೂರತ್ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೆ, ಅದೇ ಅದನ್ನಲ್ಲ. ಯಾವ ಇಂಡಿಪೆಂಡೆಂಟು ಇಲ್ಲ, ಬಿಎಸ್ಪಿ ಕ್ಯಾಂಡಿಡೇಟ್ ಇಲ್ಲ. ದಿಸ್ ಇಸ್ ದ ಗ್ರೇಟ್. ಹೌದು ಅಲ್ಲ ಅಲ್ಲ ಸರ್, ಈ ಮೆಕ್ಯಾನಿಸಮ್ ನಾವು ಕಲಿಬೇಕಂತ ಯಂಗ್ಸ್ಟರ್ಸ್ ಈ ದೇಶದಲ್ಲಿ ನೋಡಿ ಇಂಥದೇ ಕಲಿಬೇಕು ನಾವು. ನಮ್ಮ ವಿಶ್ವಗುರು ಪಾರ್ಟಿ ಏನೈತಲ್ಲ ಇಂಥದ್ರ ಮಾ ಇರೋದು, ನಾವು ಇದೇ ಕಲಿಬೇಕು. ಇನ್ನೇನೈತೆ, ವಾಟ್ ಈಸ್ ಈ ಟ್ರೈಂಗ್ ಟು ಮೇಕ್ ಅಸ್ ಟು ಟೀಚ್ ನೆಕ್ಸ್ಟ್ ಜನರೇಷನ್ ಇಸ್ ದಿಸ್ ಓನ್ಲಿ. ಅಲ್ರಿ ಒಂದರ ನಾಲೆಜ್ ಬೇಸ್ ಏನನ್ನೆಲ್ಲ ಮಾತನಾಡಿದ್ರ ಭಾಷಣ ಇಷ್ಟು ದೇಶಕ್ಕೆ ಹೋಗ್ಯಾರ, ಬರೋ ದೇಶಕ್ಕೆ ಹೋಗ್ಯಾರ. ನಮ್ಮ ವಿಶ್ವಗುರು ಯಾವ್ದ್ರ ಒಂದು ದೇಶದ ಎಕ್ಸಾಂಪಲ್ ಕೊಡ್ತಾರ? ಐ ಹ್ಯಾವ್ ಸೀನ್ ಎನಿಥಿಂಗ್ ಅಂಡ್ ಯಸ್ ಕಮ್ ಅಂಡ್ ಸೇ ದಿಸ್ ಇಸ್ ದ ಕಂಟ್ರಿ ವಿಚ್ ಐ ವಿಸಿಟೆಡ್, ಐ ಫೆಲ್ಟ್ ಇಸ್ ಗ್ರೇಟ್, ದಟ್ ಲೆಟ್ ಅಸ್ ಇಂಪ್ಲಿಮೆಂಟ್. ಸ್ಕಿಲ್ ಎಲ್ಲಿದೆ? ಸ್ಕಿಲ್ ಸ್ಟಾರ್ಟಿಂಗ್ ಸ್ಕಿಲ್ ಪ್ರಾರಂಭ ಮಾಡಿ ನಾವು ಹೇಳೋದು 40 ಕೋಟಿ ಯುವಕರು ಸ್ಕಿಲ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಸರ್ಟಿಫಿಕೇಟ್ ಸರ್ ಇವೆಲ್ಲ ಮಾತನಾಡ್ತೋದ್ರೆ ಎಂಡಿಲ್ಲ. ಒಂದು ಟ್ಯಾಂಪರ್ ಮಾಡಬಾರ್ದು ಅವ್ರು ಅಷ್ಟೇ. ಸತ್ ಯಾರು ಬಿಜೆಪಿ ಅವರು ಸತ್ವಾಗಲು 180 ಸೀಟಿಂದ 220 ಸೀಟ್ ಒಳಗಿದ್ದಾರೆ ನೋಡಿ. ದೇ ಹ್ಯಾವ್ ನಾಟ್ ಕ್ರಾಸ್ ಮೋರ್ ದನ್ 31% ಆಫ್ ವೋಟ್ ಶೇರ್, 7% ಆವರೇಜ್ ಡಿಕ್ಲೈನ್ ಇನ್ ವೋಟ್ ಶೇರ್, ವೋಟಿಂಗ್ ಆಗ್ತಾ ಇಲ್ಲ. ಅವ್ರ ಮೇಲೆ ಆಂಟಿ ಇನ್ಕಂಬರೆನ್ಸ್ ಇದೆ. ನನಗಿರ್ತಕ್ಕಂತ ನಾನು ನೋಡಿರ್ತಕ್ಕಂಥ ರಿಪೋರ್ಟ್ಸ್ ದೇ ಹ್ಯಾವ್ ನಾಟ್ ಇನ್ಕ್ರೀಸ್ ಮೋರ್ ದನ್ 31% ಕಿಂತ ಜಾಸ್ತಿ ಒಂದು ವೋಟ್ ಅವ್ರಿಗೆ ಪರ್ಸೆಂಟೇಜ್ ಸಿಗಲ್ಲ. ಅಷ್ಟಾದ್ರೆ ನೀವು ಅರ್ಥ ಮಾಡ್ಕೊಂಡ್ರೆ ನಂಬರ್ ಆಫ್ ಸೀಟ್ಸ್ ಎಷ್ಟು ಕಮ್ಮಿ ಆಗ್ತಾವೆ ಅಲ್ಲ. ಸೂರತ್ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೆ, ಅದೇ ಅದನ್ನಲ್ಲ. ಯಾವ ಇಂಡಿಪೆಂಡೆಂಟು ಇಲ್ಲ, ಬಿಎಸ್ಪಿ ಕ್ಯಾಂಡಿಡೇಟ್ ಇಲ್ಲ. ದಿಸ್ ಇಸ್ ದ ಗ್ರೇಟ್. ಹೌದು ಅಲ್ಲ ಅಲ್ಲ ಸರ್, ಈ ಮೆಕ್ಯಾನಿಸಮ್ ನಾವು ಕಲಿಬೇಕಂತ ಯಂಗ್ಸ್ಟರ್ಸ್ ಈ ದೇಶದಲ್ಲಿ ನೋಡಿ ಇಂಥದೇ ಕಲಿಬೇಕು ನಾವು. ನಮ್ಮ ವಿಶ್ವಗುರು ಪಾರ್ಟಿ ಏನೈತಲ್ಲ ಇಂಥದ್ರ ಮಾ ಇರೋದು, ನಾವು ಇದೇ ಕಲಿಬೇಕು. ಇನ್ನೇನೈತೆ, ವಾಟ್ ಈಸ್ ಈ ಟ್ರೈಂಗ್ ಟು ಮೇಕ್ ಅಸ್ ಟು ಟೀಚ್ ನೆಕ್ಸ್ಟ್ ಜನರೇಷನ್ ಇಸ್ ದಿಸ್ ಓನ್ಲಿ. ಅಲ್ರಿ ಒಂದರ ನಾಲೆಜ್ ಬೇಸ್ ಏನನ್ನೆಲ್ಲ ಮಾತನಾಡಿದ್ರ ಭಾಷಣ ಇಷ್ಟು ದೇಶಕ್ಕೆ ಹೋಗ್ಯಾರ, ಬರೋ ದೇಶಕ್ಕೆ ಹೋಗ್ಯಾರ. ನಮ್ಮ ವಿಶ್ವಗುರು ಯಾವ್ದ್ರ ಒಂದು ದೇಶದ ಎಕ್ಸಾಂಪಲ್ ಕೊಡ್ತಾರ? ಐ ಹ್ಯಾವ್ ಸೀನ್ ಎನಿಥಿಂಗ್ ಅಂಡ್ ಯಸ್ ಕಮ್ ಅಂಡ್ ಸೇ ದಿಸ್ ಇಸ್ ದ ಕಂಟ್ರಿ ವಿಚ್ ಐ ವಿಸಿಟೆಡ್, ಐ ಫೆಲ್ಟ್ ಇಸ್ ಗ್ರೇಟ್, ದಟ್ ಲೆಟ್ ಅಸ್ ಇಂಪ್ಲಿಮೆಂಟ್. ಸ್ಕಿಲ್ ಎಲ್ಲಿದೆ? ಸ್ಕಿಲ್ ಸ್ಟಾರ್ಟಿಂಗ್ ಸ್ಕಿಲ್ ಪ್ರಾರಂಭ ಮಾಡಿ ನಾವು ಹೇಳೋದು 40 ಕೋಟಿ ಯುವಕರು ಸ್ಕಿಲ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಸರ್ಟಿಫಿಕೇಟ್ ಸರ್ ಇವೆಲ್ಲ ಮಾತನಾಡ್ತೋದ್ರೆ ಎಂಡಿಲ್ಲ. ಒಂದು ಟ್ಯಾಂಪರ್ ಮಾಡಬಾರ್ದು ಅವ್ರು ಅಷ್ಟೇ. ಸತ್ ಯಾರು ಬಿಜೆಪಿ ಅವರು ಸತ್ವಾಗಲು 180 ಸೀಟಿಂದ 220 ಸೀಟ್ ಒಳಗಿದ್ದಾರೆ ನೋಡಿ. ದೇ ಹ್ಯಾವ್ ನಾಟ್ ಕ್ರಾಸ್ ಮೋರ್ ದನ್ 31% ಆಫ್ ವೋಟ್ ಶೇರ್, 7% ಆವರೇಜ್ ಡಿಕ್ಲೈನ್ ಇನ್ ವೋಟ್ ಶೇರ್, ವೋಟಿಂಗ್ ಆಗ್ತಾ ಇಲ್ಲ. ಅವ್ರ ಮೇಲೆ ಆಂಟಿ ಇನ್ಕಂಬರೆನ್ಸ್ ಇದೆ. ನನಗಿರ್ತಕ್ಕಂತ ನಾನು ನೋಡಿರ್ತಕ್ಕಂಥ ರಿಪೋರ್ಟ್ಸ್ ದೇ ಹ್ಯಾವ್ ನಾಟ್ ಇನ್ಕ್ರೀಸ್ ಮೋರ್ ದನ್ 31% ಕಿಂತ ಜಾಸ್ತಿ ಒಂದು ವೋಟ್ ಅವ್ರಿಗೆ ಪರ್ಸೆಂಟೇಜ್ ಸಿಗಲ್ಲ. ಅಷ್ಟಾದ್ರೆ ನೀವು ಅರ್ಥ ಮಾಡ್ಕೊಂಡ್ರೆ ನಂಬರ್ ಆಫ್ ಸೀಟ್ಸ್ ಎಷ್ಟು ಕಮ್ಮಿ ಆಗ್ತಾವೆ ಅಲ್ಲ. ಸೂರತ್ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೆ, ಅದೇ ಅದನ್ನಲ್ಲ. ಯಾವ ಇಂಡಿಪೆಂಡೆಂಟು ಇಲ್ಲ, ಬಿಎಸ್ಪಿ ಕ್ಯಾಂಡಿಡೇಟ್ ಇಲ್ಲ. ದಿಸ್ ಇಸ್ ದ ಗ್ರೇಟ್. ಹೌದು ಅಲ್ಲ ಅಲ್ಲ ಸರ್, ಈ ಮೆಕ್ಯಾನಿಸಮ್ ನಾವು ಕಲಿಬೇಕಂತ ಯಂಗ್ಸ್ಟರ್ಸ್ ಈ ದೇಶದಲ್ಲಿ ನೋಡಿ ಇಂಥದೇ ಕಲಿಬೇಕು ನಾವು. ನಮ್ಮ ವಿಶ್ವಗುರು ಪಾರ್ಟಿ ಏನೈತಲ್ಲ ಇಂಥದ್ರ ಮಾ ಇರೋದು, ನಾವು ಇದೇ ಕಲಿಬೇಕು. ಇನ್ನೇನೈತೆ, ವಾಟ್ ಈಸ್ ಈ ಟ್ರೈಂಗ್ ಟು ಮೇಕ್ ಅಸ್ ಟು ಟೀಚ್ ನೆಕ್ಸ್ಟ್ ಜನರೇಷನ್ ಇಸ್ ದಿಸ್ ಓನ್ಲಿ. ಅಲ್ರಿ ಒಂದರ ನಾಲೆಜ್ ಬೇಸ್ ಏನನ್ನೆಲ್ಲ ಮಾತನಾಡಿದ್ರ ಭಾಷಣ ಇಷ್ಟು ದೇಶಕ್ಕೆ ಹೋಗ್ಯಾರ, ಬರೋ ದೇಶಕ್ಕೆ ಹೋಗ್ಯಾರ. ನಮ್ಮ ವಿಶ್ವಗುರು ಯಾವ್ದ್ರ ಒಂದು ದೇಶದ ಎಕ್ಸಾಂಪಲ್ ಕೊಡ್ತಾರ? ಐ ಹ್ಯಾವ್ ಸೀನ್ ಎನಿಥಿಂಗ್ ಅಂಡ್ ಯಸ್ ಕಮ್ ಅಂಡ್ ಸೇ ದಿಸ್ ಇಸ್ ದ ಕಂಟ್ರಿ ವಿಚ್ ಐ ವಿಸಿಟೆಡ್, ಐ ಫೆಲ್ಟ್ ಇಸ್ ಗ್ರೇಟ್, ದಟ್ ಲೆಟ್ ಅಸ್ ಇಂಪ್ಲಿಮೆಂಟ್. ಸ್ಕಿಲ್ ಎಲ್ಲಿದೆ? ಸ್ಕಿಲ್ ಸ್ಟಾರ್ಟಿಂಗ್ ಸ್ಕಿಲ್ ಪ್ರಾರಂಭ ಮಾಡಿ ನಾವು ಹೇಳೋದು 40 ಕೋಟಿ ಯುವಕರು ಸ್ಕಿಲ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಸರ್ಟಿಫಿಕೇಟ್ ಸರ್ ಇವೆಲ್ಲ ಮಾತನಾಡ್ತೋದ್ರೆ ಎಂಡಿಲ್ಲ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.